ನ್ಯೂಸ್ 18 ಗೆ ಸ್ವಾಗತ. ನಾನು ಶ್ರುತಿರಾಜ್. ಮೊದಲ ಪಟ್ಟಿ ರಿಲೀಸ್ಗೆ ಬಿಜೆಪಿ ಇದೀಗ ಸರ್ಕಸ್ ನಡೆಸ್ತಾ ಇದೆ. ದೆಹಲಿಯಲ್ಲಿ ಇವತ್ತು ನಾಳೆ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಸಭೆ ಮೇಲೆ ಸಭೆಯಾಗ್ತಾ ಇದೆ. ಮೊದಲ ಪಟ್ಟಿ ರಿಲೀಸ್ಗೆ ಬಿಜೆಪಿಯವರು ಸರ್ಕಸ್ ಮೇಲೆ ಸರ್ಕಸ್ ಮಾಡ್ತಾ ಇದ್ದಾರೆ. ಅಧಿಕಾರದಲ್ಲಿದ್ದರೂ ಸದ್ಯಕ್ಕೆ ಈ ಮಟ್ಟಿಗೆ ಟೆನ್ಷನ್ ಅವರಿಗೆ. ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಎರಡು ಸಭೆಗಳನ್ನು ನಡೆಸ್ತಾರೆ. ಈ ಸಭೆಯಲ್ಲಿ ಮೋದಿಯವರು, ಅಮಿತ್ ಶಾ ಅವರು, ಬಿಎಸ್ವೈ ಅವರು ಭಾಗಿಯಾಗ್ತಾರೆ. ಸಂಸದೀಯ ಮಂಡಳಿ ಸಭೆಗೂ ಮುನ್ನ ಚುನಾವಣಾ ಸಮಿತಿಯ ಸಭೆ ನಡೆಯುತ್ತೆ. ಮೂವರು ಅಭ್ಯರ್ಥಿಗಳಲ್ಲಿ ಇಬ್ಬರ ಹೆಸರನ್ನು ಫೈನಲ್ ಮಾಡುವುದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಇವರು ಸಾಕಷ್ಟು ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಮಟ್ಟಿಗೆ ಇವರು ಕಾಂಗ್ರೆಸ್ ಜೆಡಿಎಸ್ ಅವರು ಕಂಪೇರ್ ಮಾಡಿದ್ರೆ ಇನ್ನೂ ಕೂಡ ಪಟ್ಟಿಯನ್ನೇ ರಿಲೀಸ್ ಮಾಡಿಲ್ಲ. ಸೊ ಸಾಕಷ್ಟು ರೀತಿಯಾದಂತಹ ಲೆಕ್ಕಾಚಾರಗಳಿದೆ. ಇಲ್ಲ ಅಂತ ಹೇಳಿದ್ರೆ ಅಭ್ಯರ್ಥಿಯನ್ನು ಹಾಕ್ಬಿಟ್ರೆ ಎಲ್ಲಿ ಸೋತ್ಬಿಡ್ತೀವೋ, ಯಾರನ್ನ ಹಾಕಬೇಕು ಅನ್ನೋ ಒಂದು ಭಯದ ವಾತಾವರಣ ಇದೆಯಾ ಅವರಿಗೆ ಗೊತ್ತಾಗ್ತಿಲ್ಲ. ಸೊ ಆಡಳಿತ ವಿರೋಧಿ ಅಲೆಯಿಂದ ಹೆದರ್ಕೊಂಡು ಈ ರೀತಿಯಾಗಿ ಅವರು ಮಾಡ್ತಾ ಇದ್ದಾರೋ ಅಥವಾ ಏನಾದರೂ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. 224 ಕ್ಷೇತ್ರದಿಂದ ABC ಅನ್ನೋ ಮಾದರಿಯಲ್ಲಿ ಅವರು ಹೆಸರುಗಳನ್ನ ಶಿಫಾರಸು ಮಾಡಿದ್ದಾರೆ. ಇಬ್ಬರ ಹೆಸರನ್ನ ಬಿಜೆಪಿ ಚುನಾವಣಾ ಸಮಿತಿ ಸೂಚಿಸುತ್ತೆ. ಸೊ ಅಂತಿಮ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡುತ್ತೆ ಸಂಸದೀಯ ಮಂಡಳಿ. ಸೊ ಆ ಲೆಕ್ಕಾಚಾರಗಳಿದೆ. ಸಂಸದೀಯ ಮಂಡಳಿಯ ಸಭೆ ನಂತರ ನಾಳೆ ಸಂಜೆಗೆ ಮೊದಲ ಪಟ್ಟಿಯನ್ನು ಪ್ರಕಟ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಎರಡು ಹಂತದಲ್ಲಿ ಪಟ್ಟಿ ಪ್ರಕಟಕ್ಕೆ ಬಿಜೆಪಿಯ ಹೈಕಮಾಂಡ್ ಮುಂದಾಗಿದೆ. ಸೊ ಇಲ್ಲಿ ಪ್ರಮುಖವಾಗಿ ನಾಳೆ ಬಿಜೆಪಿ ಕೇಂದ್ರೀಯ ಸಂಸದೀಯ ಮಂಡಳಿಯ ಸಭೆ ನಡೆಯುತ್ತೆ. ಸೊ ABC ಮಾದರಿಯಲ್ಲಿ ಈಗಾಗಲೇ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಸೊ ಹಾಗಾಗಿ ಒಂದು ಕ್ಷೇತ್ರದಿಂದ ABC ಆಧಾರದ ಮೇಲೆ ಮೂವರು ಆಕಾಂಕ್ಷಿಗಳ ಹೆಸರನ್ನ ಅಲ್ಲಿ ಕಳಿಸಿದ್ದಾರೆ. ಸೊ ಅದರಲ್ಲಿ ಮೊದಲು ಇಬ್ಬರ ಹೆಸರನ್ನ ಫೈನಲ್ ಮಾಡ್ತಾರೆ. ಸೊ ಅದಾದ ಮೇಲೆ ಅಲ್ಲಿ ಒಬ್ಬರ ಹೆಸರನ್ನ ಫೈನಲ್ ಮಾಡಿ ನಾಳೆ ಸಂಜೆ ಒಂದು ಅಧಿಕೃತವಾಗಿ 100 ಅಭ್ಯರ್ಥಿಗಳ ಹೆಸರುಗಳನ್ನ ಅನೌನ್ಸ್ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದೊಂದು ರೀತಿ ಬಿಜೆಪಿಗೆ ಸರ್ಕಸ್, ಜೊತೆಗೆ ಹೈ ವೋಲ್ಟೇಜ್ ಮೀಟಿಂಗ್ ಎಲ್ಲರೂ ಕೂಡ ಡೆಲ್ಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ವರುಣಾ ಕ್ಷೇತ್ರದ ವಿಚಾರದಲ್ಲಿ ವಿ ಸೋಮಣ್ಣ ಅವರಿಗೆ ಧರ್ಮ ಸಂಕಟ. ವರುಣಾದಿಂದ ಸ್ಪರ್ಧೆ ಮಾಡಲ್ಲ ಅಂತಿದ್ದಾರೆ ಸೋಮಣ್ಣ ಅವರು. ಸಿದ್ದರಾಮಯ್ಯನವರ ವಿರುದ್ಧ ಸ್ಪರ್ಧೆ ಮಾಡೋದಿಲ್ಲ ನಾನು ಅನ್ನೋದು ಸೋಮಣ್ಣ ಅವರ ಮಾತು. ಬಟ್ ಯಾಕೋ ಬಿಜೆಪಿ ಅವರು ಬಿಡಂಗ್ ಕಾಣಿಸ್ತಾ ಇಲ್ಲ. ಏನಾದರೂ ಆಗಲಿ ನಿಂತ್ಕೊಳ್ಳಿ ನೀವೇನೇ ಅನ್ನೋ ರೀತಿಯಲ್ಲಿ ದುಂಬಾಲು ಬಿದ್ದಿದ್ದಾರಂತೆ. ವರುಣಾದಿಂದಲೇ ನೀವು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಇಲ್ಲಿ RSS ಹಾಗೆ ಹೈಕಮಾಂಡ್ನವರು ಒತ್ತಡವನ್ನು ಹಾಕ್ತಾ ಇದ್ದಾರೆ. BSY ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಸೋಮಣ್ಣ ಅವ್ರಿಗೆ ಡೌಟ್ ಹೊಡಿತಾ ಇದೆ. ಧರ್ಮೇಂದ್ರ ಪ್ರಧಾನ್ ಮೂಲಕ BSY ಏನಾದರೂ ಪ್ಲಾನ್ ಮಾಡಿಸ್ತಾ ಇದ್ದಾರಾ, ಏನಾದರೂ ನನ್ನನ್ನು ಸೇಡ್ ತಿಳ್ಸ್ಕೊಳ್ಳಿಕ್ಕೆ ರೀತಿ ಏನಾದರೂ ಮಾಡ್ತಾ ಇದ್ದಾರಾ, ಯಾಕಂದರೆ ಒಳಮುನಿಸು ಒಳಭೇಗುದಿಗಳು ಜಾಸ್ತಿ ಇದೆ ಅವರಿಬ್ಬರ ಮಧ್ಯೆ. ಎಲ್ಲೋ ಒಂದು ಕಡೆ ಈ ಲೆವೆಲ್ಗೆ BSY ಬಂದ್ಬಿಟ್ರ ಅನ್ನೋದೊಂದು ಯೋಚನೆ ಸೋಮಣ್ಣ ಅವರಿಗಿದೆ. ವರುಣಾಗೆ ಹೋದರೆ ಗೋವಿಂದರಾಜನಗರ ಟಿಕೆಟ್ ಮಿಸ್ ಆಗುತ್ತೆ, ಕೊನೆಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಸೊ ಎಲ್ಲೂ ಇಲ್ಲ ಅನ್ನುವಂತಾಗುತ್ತೆ ಅನ್ನೋ ಒಂದು ಭಯ ಸೋಮಣ್ಣ ಅವರನ್ನು ಕಾಡ್ತಾ ಇದೆ. ಇನ್ನೆರಡು ದಿನದಲ್ಲಿ ಅಭಿಪ್ರಾಯ ತಿಳಿಸಬೇಕಾಗಿದೆ ಸೋಮಣ್ಣ ಅವರು. ನೋಡಬೇಕು, ಮೊನ್ನೆ RSS ಪ್ರಮುಖರನ್ನ ವಿ ಸೋಮಣ್ಣ ಅವರು ಭೇಟಿಯಾಗಿರ್ತಾರೆ. ಸೊ RSS ಮುಖಂಡರ ಮಾತನ್ನ ಎಲ್ಲೋ ಒಂದ್ ಕಡೆ ಸೋಮಣ್ಣ ಅವರು ಒಪ್ತಾ ಇಲ್ಲ. ಇದೇ ವಿಚಾರ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ. ಚಿದಾನಂದ ಪಟೇಲ್, ಇಲ್ಲಿ ಎಲ್ಲೋ ಒಂದು ಕಡೆ ಸೋಮಣ್ಣ ಅವರಿಗೆ ಧರ್ಮ ಸಂಕಟ ಶುರುವಾಗಿದೆಯಾ ಅನ್ನೋದು ಒಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸೊ ಯಾವ ಕಡೆನೂ ಕೂಡ ಬಿಸಿ ತುಪ್ಪ ಆಗ್ಬಿಟ್ಟಿದ್ಯಾ ಸೋಮಣ್ಣ ಅವರಿಗೆ ನಿರ್ಧಾರ ತೆಗೆದುಕೊಳ್ಳೋದು ಅಂತ. ಶ್ರುತಿ, ಇತ್ತೀಚೆಗೆ ವಿ ಸೋಮಣ್ಣರವರು ಕೇಂದ್ರದ ನಾಯಕರನ್ನ ಭೇಟಿಯಾದ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗಕ್ಕೆ ನಾನು ಕೂಡ ವೀರಶೈವ ಲಿಂಗಾಯತ, ನೀವು ಕೇವಲ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪ ಮತ್ತು ಅವರ ಪುತ್ರ BV ವಿಜಯೇಂದ್ರನ್ನು ಮಾತ್ರ ವಿಜೃಂಭಿಸ್ತಿದ್ದೀರಿ, ನನಗೂ ಕೂಡ ಅಲ್ಲಿ ಲಿಂಗಾಯತ ಸಮುದಾಯದ ಬೆಂಬಲ ಇರತಕ್ಕಂಥದ್ದು ಎಂಬ ಮಾತನ್ನು ಕೂಡ ಹೇಳಿದರು. ಇದರ ಬೆನ್ನಲ್ಲಿ ಒಂದು ಕಡೆ ವರುಣಾದಲ್ಲಿ ಸ್ಪರ್ಧೆ ಮಾಡಲ್ಲ ಅಂತೇಳಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ತಮ್ಮ ಪುತ್ರನ ಪರವಾಗಿ ನಿಂತಿರ್ತಕ್ಕಂಥದ್ದು ಮತ್ತು ಅವರು ವಿಜೇಂದ್ರವರು ಶಿಕಾರಿಪುರದಲ್ಲೇ ಸ್ಪರ್ಧೆ ಮಾಡ್ತಾರಂತ ಬಹಿರಂಗ ಹೇಳಿಕೆ ಕೊಟ್ಟಾದ ಮೇಲೆ BJP ಹೈಕಮಾಂಡ್ ಮತ್ತು ಸಂಘ ಪರಿವಾರಕ್ಕೂ ಎಲ್ಲ ಒಂದು ಕಡೆ ಇದರಿಂದ ಚಿಂತೆಗೀಡಾಗಿರುವಂಥದ್ದು. ಯಾಕಂತೇಳಿದ್ರೆ ವರುಣಾದಲ್ಲಿ ವಿಜೇಂದ್ರ ಅವ್ರನ್ನ ಏನು ಕಣಕ್ಕಿಳಿಸಿ ಆ ಮುಖಾಂತರ ವಿಪಕ್ಷ ನಾಯಕ ಸಿದ್ದರಾಮಯ್ಯನವರಿಗೆ ಎಲ್ಲೊಂದು ಕಡೆ ಇಡೀ ವರುಣಾ ಟಾಸ್ಕನ್ನು ಅತಿದೊಡ್ಡ ಎಲ್ಲೊಂದು ಕಡೆ ಒಂದು ದೊಡ್ಡ ಟಾಸ್ಕ್ ಆಗಿ ಮಾಡುವ ಮುಖಾಂತರ ಸಿದ್ದರಾಮಯ್ಯರವ್ರನ್ನ ಕಟ್ಟಿಹಾಕಲು ವಿಜೇಂದ್ರ ಅಸ್ತ್ರವನ್ನು ಬಳಸಲಿಕ್ಕೆ ತೀರ್ಮಾನ ಮಾಡಿದರು. ಆದರೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನು ತಮ್ಮ ಪುತ್ರನ ಯಾಕೆ ಅರಕೆ ಕುರಿ ಮಾಡಬೇಕೆಂಬ ಕಾರಣಕ್ಕಾಗಿ ಅವರು ಶಿಕಾರಿಪುರದಲ್ಲೇ ಫಿಕ್ಸ್ ಮಾಡಲಿಕ್ಕೆ ತೀರ್ಮಾನ ಮಾಡುವಂಥದ್ದು. ಇದೀಗ ಇದರ ಬೆನ್ನಲ್ಲೇ ಧರ್ಮೇಂದ್ರ ಪ್ರಧಾನ ಮುಖಾಂತರ ವಿ ಸೋಮಣ್ಣರವರು ಹಳೆ ಮೈಸೂರು ಭಾಗದ ವೀರಶೈವ ಲಿಂಗಾಯತ ನಾಯಕ ಅಂತ ಹೇಳ್ತಾರಲ್ಲ, ಹಾಗಾಗಿ ವರುಣಾದಿಂದಲೇ ಸ್ಪರ್ಧೆ ಮಾಡೋದು ಸೂಚನೆ ಮಾಡಿ ಅಂತೇಳಿ ಧರ್ಮೇಂದ್ರ ಪ್ರಧಾನ ಮುಖಾಂತರ ಎಲ್ಲ ಒಂದು ಕಡೆ ವಿ ಸೋಮಣ್ಣ ವರುಣಾದಲ್ಲಿ ಸ್ಪರ್ಧೆ ಮಾಡುವಂತೆ ಏನನ್ನು ಪ್ಲಾನ್ ಮಾಡಿದ್ರೆಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಇದರ ಬೆನ್ನಲ್ಲೇ BJP ಹೈಕಮಾಂಡ್ ಮತ್ತು ಸಂಘ ಪರಿವಾರದ ನಾಯಕರುಗಳು ಕೂಡ ತಾವು ಕೂಡ ವೀರಶೈವ ಲಿಂಗಾಯತರ ಪ್ರಮುಖ ನಾಯಕರಿದ್ದೀರಿ, ವರುಣಾದಲ್ಲಿ ತಮ್ಮದೇ ಆದ ಹಿಡಿತಾ ಇರತಕ್ಕಂಥದ್ದು ಮತ್ತು ಮೈಸೂರು ಭಾಗದಲ್ಲಿ ಹಿಡಿತಾ ಇರತಕ್ಕಂಥ, ಹಾಗಾಗಿ ತಾವು ವರುಣಾದಿಂದ ಸ್ಪರ್ಧೆ ಮಾಡಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಆದರೆ ವಿ ಸೋಮಣ್ಣ ಅವ್ರಿಗೆ ಇದೀಗ ಧರ್ಮ ಸಂಕಟ ಎದುರಾಗಿರುವಂಥದ್ದು. ಒಂದು ವೇಳೆ ವರುಣಾದಲ್ಲಿ ಸ್ಪರ್ಧೆ ಮಾಡಿದ್ರೆ ಗೋವಿಂದರಾಜನಗರವನ್ನು ಬಿಟ್ಕೊಡ್ಬೇಕಾಗುತ್ತೆ, ಪುತ್ರನಿಗೆ ಬಿಟ್ಕೊಟ್ರೆ ಒಂದು ಕಡೆ ಅಲ್ಲಿ ಸೋಲು ಖಚಿತ
ಸಿಗುತ್ತೆ ಎಂಬ ಆತಂಕ. ಈ ಎಲ್ಲದರ ನಡುವೆ ಕೂಡ ಗೋವಿಂದ ರಾಜಗುರು ಬಿಟ್ಟು ವರುಣದಲ್ಲಿ ಒಂದು ವೇಳೆ ಸೋತ್ರೆ ರಾಜಕೀಯ ಭವಿಷ್ಯವೇ ಮುಸ್ಕಾಗುವಂಥದ್ದು. ಮುಂದಿನ ದಿನಗಳಲ್ಲಿ ಭವಿಷ್ಯದ ರಾಜಕಾರಣದಲ್ಲಿ OBC ಮತ್ತು ಕುರುಬ ಸಮುದಾಯವನ್ನು ಎದುರಾಕಿಕೊಳ್ಳುವಂಥ ಧರ್ಮ ಸಂಕಟ ಎದುರಾಗಿರುವಂಥದ್ದು, ಮತ್ತು ಪುತ್ರ ಅರುಣ್ ಸೋಮಣ್ಣವರ ರಾಜಕೀಯ ಕೂಡ ಇದು ಎಲ್ಲೊಂದು ಕಡೆ ಬೇರೆ ರೀತಿಯ ಸಂದೇಶ ರವಾನೆ ಆಗುತ್ತೆ ಎಂಬ ಕಾರಣಕ್ಕಾಗಿ ವರುಣದಲ್ಲಿ ನಿಂತು ಸೋತ್ರೆ ರಾಜಕೀಯವಾಗಿ ಕೊಲ್ಯಾಪ್ಸ್ ಆಗ್ತೀನಿ ಎಂಬ ಆತಂಕ ಎದುರಾಗಿರುವಂಥ ಸೋಮಣ್ಣವರು, ಇದೀಗ ನಾನು ಯಾವುದೇ ಕಾರಣಕ್ಕೂ ಕೂಡ ವರುಣದಿಂದ ಸ್ಪರ್ಧೆ ಮಾಡೋದಿಲ್ಲ, ನಾನು ಗೋವಿಂದರಾಜನಗರದಿಂದ ಸ್ಪರ್ಧೆ ಮಾಡ್ತೀನಿ, ಗೋವಿಂದನಗರ ರಾಜನಗರದಲ್ಲೇ ಸ್ಪರ್ಧೆ ಮಾಡಿ ನಾನು ಗೆಲ್ತೀನಿ ಅಂತ ಈಗಾಗಲೇ ಮನವಿ ಮಾಡುವಂಥದ್ದು. ಆದರೂ ಕೂಡ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಎಲ್ಲ ಹೇಳ್ತಾ ಇದ್ದೀನಿ, ನನ್ನನ್ನು ಕಡೆಗಣಿಸ್ತಾ ಇದ್ದಾರೆ, ನಾನು ಕೂಡ ವೀರಶೈವ ಲಿಂಗಾಯತ ಸಮುದಾಯದವನು ಅನ್ನೋ ಒಂದು ಸೋಮಣ್ಣ ಅವರ ಮಾತೆ ಇವತ್ತು ಅವರಿಗೆ ಮುಳುವಾಗ್ತಾ ಇದೆಯಾ, ಸಂಕಟವನ್ನು ತಂದುಡ್ತಾ ಇದೆಯಾ ಅಂತ. ಖಂಡಿತವಾಗಿ ಕೂಡ ನಾನು ಹಳೆ ಮೈಸೂರು ಭಾಗದ ವೀರಶೈವ ಲಿಂಗಾಯತ ಮುಖಂಡಂತ ಎಲ್ಲೆಲ್ಲ ಒಂದು ಕಡೆ ವರಿಷ್ಠರಿಗೆ ಹೇಳಿರುವಂಥದ್ದು, ಹಾಗಾಗಿ ತಮ್ಮ ನಾಯಕತ್ವವನ್ನು ಪ್ರೂವ್ ಮಾಡಿ ಅಂತೇಳಿ ಪರೋಕ್ಷವಾಗಿ ಈಗ ಹೈಕಮಾಂಡ್ ಮತ್ತು ಸಂಘ ಪರಿವಾರ ಹೇಳಿರುವಂಥದ್ದು. ಜೊತೆಗೆ ಯಡಿಯೂರಪ್ಪ ಕೂಡ ಸೋಮಣ್ಣನವರು ವರುಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧೆ ಮಾಡುವ ಮುಖಾಂತರ ಅವರ ನಾಯಕತ್ವವನ್ನು ಕೂಡ ಪ್ರೂವ್ ಮಾಡಲಿ ಅಂತೇಳಿ ಸಂದೇಶವನ್ನು ರವಾನೆ ಮಾಡಿರುವಂಥದ್ದು. ಹಾಗಾಗಿ ಈಗ ವಿ ಸೋಮಣ್ಣನಿಗೆ ಧರ್ಮ ಸಂಕಟ ಎದುರಾಗಿರುವಂಥದ್ದು, ಹಾಗಾಗಿ ಸೋಮಣ್ಣನವರು ನಾನು ಸ್ಪರ್ಧೆ ಮಾಡಲ್ಲ ಅಂತೇಳಿ ಈಗ ಹೇಳ್ತಿರುವಂಥದ್ದು. ಆದರೆ ಸಂಘ ಪರಿವಾರದ ನಾಯಕರು ಮತ್ತು ಹೈಕಮಾಂಡ್ನ ನಾಯಕರುಗಳು ಇದೀಗ ತಾವು ವರುಣದಲ್ಲಿ ನಿಲ್ಲಬೇಕಂತೇಳಿ ಒತ್ತಡವನ್ನು ಆಗ್ತಿರುವಂಥದ್ದು. ಒತ್ತಡದ ನಡುವೆ ಕೂಡ ಸೋಮಣ್ಣನವರಿಗೆ 2 ದಿನ ಸಮಯಾವಕಾಶ ಕೊಟ್ಟಿರ್ತಕ್ಕಂಥದ್ದು, ತಾವು 2 ದಿನಗಳಲ್ಲಿ ತಾವು ವರುಣಾ ಸ್ಪರ್ಧೆ ಸಂಬಂಧಪಟ್ಟಾಗಿ ನಮಗೆ ತಿಳಿಸ್ಬೇಕಂತೇಳಿ ಸೂಚನೆ ಕೊಟ್ಟಿರುವಂಥದ್ದು. ಹಾಗಾಗಿ ಇದೀಗ ವರುಣಾ ಸ್ಪರ್ಧೆ ವಿಚಾರದಲ್ಲಿ ವಿ ಸೋಮಣ್ಣನವರಿಗೆ ಇಲ್ಲೊಂದು ಕಡೆ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು, ವರುಣಾದಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಇಲ್ಲೊಂದು ಕಡೆ ಸೋಲಿನ ಆತಂಕ ಎದುರಾಗಿರುವಂಥದ್ದು, ಸ್ಪರ್ಧೆ ಮಾಡದೇ ಇದ್ರೆ ಇಲ್ಲೊಂದು ಕಡೆ ಹೈಕಮಾಂಡ್ ಅಥವಾ ಸಂಘ ಪರಿವಾರದ ಕೆಂಗಣಿಗೆ ಗುರಿಯಾಗ್ತೀನಿ ಎಂಬ ಮತ್ತೊಂದು ಕಡೆ ಆತಂಕ ಎದುರಾಗಿರುವಂಥದ್ದು. ಒಟ್ಟಾರೆ ಗೋವಿಂದರಾಜನಗರ ಕ್ಷೇತ್ರದ ಹಿಡಿತ ತಪ್ಪುತ್ತೆ ಎಂಬ ಆತಂಕದಲ್ಲಿರ್ತಕ್ಕಂಥ ಸೋಮಣ್ಣನವರು ಯಾವುದೇ ಕಾರಣಕ್ಕೂ ಕೂಡ ವರುಣಾದಲ್ಲಿ ಸ್ಪರ್ಧೆ ಮಾಡಬಾರ್ದೆಂಬ ತೀರ್ಮಾನಕ್ಕೆ ಬಂದಂತಿರುವಂಥದ್ದು. ಇದೇ ಕಾರಣಕ್ಕಾಗಿ ಸಂಘ ಪರಿವಾರದ ನಾಯಕರು ಮತ್ತು ವರಿಷ್ಠರು ಹೇಳಿದ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ವರುಣದಲ್ಲಿ ನಿಲ್ಲಲ್ಲ. ಆದರೆ ಚಾಮರಾಜನಗರ ಮತ್ತು ಹಳೆ ಮೈಸೂರು ಭಾಗದ ಅನೇಕ ಕಡೆ ನಾನು ಪ್ರಚಾರ ಮಾಡ್ತೀನಿ, ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ತೀನಿ ಅಂತ ಹೇಳಿ ಈಗಾಗಲೇ ಮನವಿಯನ್ನು ಮಾಡುವಂಥದ್ದು. ಒಟ್ಟಾರೆ ವರುಣದಲ್ಲಿ ಸ್ಪರ್ಧೆ ಮಾಡುವ ವಿಚಾರದಲ್ಲಿ ಹೈಕಮಾಂಡ್ ಮತ್ತು ಸಂಘ ಪರಿವಾರದ ನಾಯಕರುಗಳು ಸೋಮಣ್ಣನವರಿಗೆ 2 ದಿನಗಳ ಡೆಡ್ ಲೈನ್ ಅನ್ನು ಕೊಟ್ಟಿರುವಂಥದ್ದು, 2 ದಿನ ನಂತರ ಅವರ ಅಭಿಪ್ರಾಯವನ್ನು ತಿಳಿಸಲಿಕ್ಕೆ ಸೂಚನೆ ಕೊಟ್ಟಿರುವಂಥದ್ದು ಶ್ರುತಿ. ಓಕೆ ಪಟೇಲ್ರೆ, ಥ್ಯಾಂಕ್ ಯು ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ.